ಮತ್ತೆ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರಿಗೂ, ಮತ್ತೆ ಆ ಕಡೆ ಇರೋ ಎಲ್ಲ ಮಾಧ್ಯಮ ಮಿತ್ರರಿಗೂ, ಆ ಕಡೆ ಸಹ ಗಣ್ಯರು ಇದ್ದೀರಾ, ಇಲ್ಲಿ ಮಾತ್ರ ಗಣ್ಯರು ಅಂತಲ್ಲ, ಎಲ್ಲ ಕಡೆ ಗಣ್ಯರು ಇರ್ತಾರೆ, ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ನಿಮಗೆ ಈಗಾಗಲೇ ಟೋಟಲ್ ಕನ್ನಡ ಮಳಿಗೆಯ ಬಗ್ಗೆ ಪರಿಚಯ ಇರ್ಬೋದು. ಸೊ ನನಗೆ ಕನ್ನಡದ ಆಸಕ್ತಿ ನಿನ್ನೆ ಮೊನ್ನಿರಲ್ಲ, ಬಾಲ್ಯದಿಂದಲೂ ಬಂದಿದ್ದು. ಅದು ಕನ್ನಡ ಸಿನಿಮಾ, ಕನ್ನಡ ಸಾಹಿತ್ಯ, ಕನ್ನಡ ಸಂಗೀತ, ಸಿನಿಮಾ ಸಂಗೀತ, ಇದನ್ನೆಲ್ಲ ನಾನು ಬರೀ ಕೇಳಿಕೊಂಡು ನೋಡಿಕೊಂಡು ಬರಲಿಲ್ಲ, ಅದ್ರ ಬಗ್ಗೆ ಸಾಕಷ್ಟು ತೊಡಗಿಸ್ಕೊಂಡು ಅದರಲ್ಲಿ ಬೇರೆ ಬೇರೆ ರೂಪದಲ್ಲಿ ಕೆಲಸ ಮಾಡ್ತಾ ಇದ್ದೆ ಕನ್ನಡದ ಬಗ್ಗೆ. ಸೊ ನನಗೆ ಸಿನಿಮಾ ಮಾಡಬೇಕು ಅನ್ನೋದು ಸುಮಾರು ಒಂದು 20 ವರ್ಷಗಳಿಂದ ಇದ್ದಿದ್ದ ಒಂದು ಕನಸು. ಇದರಲ್ಲಿ ಮೊದಲಿಗೆ ಒಂದು ಕನ್ನಡದ ಬಗ್ಗೆನೇ ಒಂದು ಸಿನಿಮಾ ಮಾಡಬೇಕು ಅಂತ ಕನಸು ಕಂಡುಕೊಂಡು, ಅದನ್ನು ನಮ್ಮ ಅಂತಲೇಖ ಸರ್ ಹತ್ರ ಹೋದಾಗ, ಅದಕ್ಕೆ ಅವರು ಒಂದು ನಾನು ಮತ್ತು ಅಂತಲೇಖ ಸರ್ ಸುಮಾರು ದಿವಸ ಅದರ ಬಗ್ಗೆ ಚರ್ಚೆ ಮಾಡಿ, ಆಮೇಲೆ ತಂಡಕ್ಕೆ ಮಹೇಂದರ್ ಸರ್ ಸೇರ್ಕೊಂಡ ಮೇಲೆ ಅದಕ್ಕೊಂದು ಬೇರೆದೇ ರೂಪ ಬಂತು. ನಾನು ಅಂದ್ಕೊಂಡಿದ್ದು ಒಂದು ಸಣ್ಣ ಕನಸು, ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಬೆಳೆಸಿದ್ರು ಮಹೇಂದರ್ ಸರು ಮತ್ತು ಅಂತಲೇಖ ಸರು. ಇಲ್ಲಿಂದ ಚಿತ್ರ ನಾವು ಯಾವ ರೀತಿ ಇರಬೇಕು, ಇದರಲ್ಲಿ ಏನು ಬರೀ ಸಂದೇಶ ಮಾತ್ರ ಅಲ್ಲ, ಒಂದು ಉತ್ತಮ ಚಿತ್ರ, ಉತ್ತಮ ಅಂದರೆ ಸದಭಿರುಚಿ ಅಂತ ಎಲ್ಲರೂ ಹೇಳ್ತಾರೆ, ಸದಭಿರುಚಿ ಜೊತೆಗೆ ಸಮಾಜದ ಒಂದು ಸಮಸ್ಯೆ ಬಗ್ಗೆ. ನನಗೆ ಮುಂಚೆಯಿಂದನೇ ಏನಾದ್ರು ಮಾಡಿದ್ರೆ ಒಂದು ಸಮಸ್ಯೆಗೆ ಪರಿಹಾರ ತೋರಿಸ್ಬೇಕು, ಒಂದು ಪರಿಹಾರ ಕೊಡಬೇಕು, ಸಮಾಜದಲ್ಲಿರೋ ಏನೇ ಸಮಸ್ಯೆಗಳು ಆಗಲಿ ಅದ್ರ ಬಗ್ಗೆ ಮಾಡಬೇಕು ಅಂತ ಒಂದು ಆಸಕ್ತಿ ಇತ್ತು. ಸೊ ಇದು ಸಹ ಒಂದು ಅದೇ ಥರ ಚಿತ್ರ. ಸೊ ಈ ಚಿತ್ರಕ್ಕೆ ಸಾಕಷ್ಟು ಸಹಕಾರ ನಮ್ಮ ಚಿತ್ರತಂಡದವರು ಎಲ್ಲರೂ ಕೊಟ್ಟಿದ್ದಾರೆ, ಚಿತ್ರದಲ್ಲಿ ನಟಿಸಿದವರು ಮತ್ತು ಚಿತ್ರದಲ್ಲಿ ಚಿತ್ರಕ್ಕೆ ಚಿತ್ರೀಕರಣ ಸಮಯದಲ್ಲಿ ಸಾಕಷ್ಟು ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಎಲ್ಲರೂ ನಾನು ಇಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀವಿ, ಸಿನಿಮಾದ ಸಿದ್ಧತೆಗಳೆಲ್ಲ ಮುಗಿದಿದೆ. ನಾನು ಸಿನಿಮಾ ಬಗ್ಗೆ ಹೇಳಬೇಕಾಗಿರೋದು ಸದ್ಯಕ್ಕೆ ಇಷ್ಟೇ, ಮಿಕ್ಕಿದ್ದು ಬೇರೆ ಬೇರೆ ಇನ್ನು ಬಿಡುಗಡೆಗೆ ಮುಂಚೆ ಇನ್ನೊಂದಷ್ಟು ಬೇರೆ ನಮ್ಮ ರೀತಿಯಲ್ಲಿ ಸಿನಿಮಾದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಧನ್ಯವಾದಗಳು. ಮಾತನಾಡೋಕ್ಕೆ ಬರೋಕ್ಕೆ ತುಂಬ ಜನಕ್ಕೆ ಬರ್ತಾರೆ, ಕನ್ನಡ ಮಾತೃಭಾಷೆ ತಾಯಿ ನುಡಿ ಆಗಿರೋರಿಗೆ ಕನ್ನಡ ಮಾತಾಡೋಕ್ಕೆ ಬರುತ್ತೆ, ಮನೇಲಿ ಕನ್ನಡ ಮಾತಾಡ್ತಾರೆ, ಆದರೆ ಅವರಿಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರೋಲ್ಲ ತುಂಬ ಜನ ಕನ್ನಡದವ್ರಿಗೆ. ತುಂಬ ಜನ ಮಾತಾಡೋಕ್ಕೆ ಬಂದರೆ ಸಾಕು, ಮಕ್ಕಳನ್ನ ಯಾಕೆ ಕನ್ನಡದಲ್ಲಿ ಓದಿಸ್ಬೇಕು, ಫಸ್ಟ್ ಲ್ಯಾಂಗ್ವೇಜ್ ಬೈ ಡಿಫಾಲ್ಟ್ ಇಂಗ್ಲೀಷ್ ಇರುತ್ತೆ ಎಲ್ರಿಗೂ, ಎರಡನೇ ಭಾಷೆ ಸಂಸ್ಕೃತ ತಗೊಳ್ತಾರೆ ಅಥವಾ ಇನ್ನೊಂದು ಯಾವುದೇ ಫ್ರೆಂಚ್ ಜರ್ಮನ್ ಯಾವುದೋ ತಗೊಳ್ತಾರೆ. ಕನ್ನಡ ಮಾತೃಭಾಷೆಯನ್ನು ಗಮನಿಸಿ ಅವ್ರ ಮನೆಗಳಲ್ಲಿ ಎಷ್ಟೋ ಮಕ್ಕಳನ್ನ ಕನ್ನಡ ಲ್ಯಾಂಗ್ವೇಜ್ ಓದ್ಸಿರಲ್ಲ ಸ್ಕೂಲಲ್ಲಿ ಕಾಲೇಜಲ್ಲಿ. ಸೊ ಕನ್ನಡ ಓದಕ್ಕೆ ಬರೆದವರು ತುಂಬ ಜನ ಇದ್ದಾರೆ, ಆ ಥರ ಕನ್ನಡದವರು ಬರಲಿ. ಬೇರೆ ಭಾಷೆಯವರು ನಮ್ಮ ನಾಡಿನಲ್ಲಿ ತುಂಬ ಜನ ಇದ್ದಾರೆ, ತೆಲುಗು, ತಮಿಳು, ಮಲಯಾಳಂ, ಬೇರೆ ನಾರ್ತ್ ಇಂಡಿಯನ್ ಎಲ್ಲರೂ ಬರಲಿ ಅಂತೇಳಿ ಟೋಟಲ್ ಕನ್ನಡ ಅಂತ ಇಟ್ಟಿರೋದು. ಸಮಗ್ರ ಅನ್ನೋ ಪದ ಇದೆ, ಸಂಪೂರ್ಣ ಅಂತಿದೆ, ಒಟ್ಟಾರೆ ಅಂತಿದೆ, ಬಟ್ ಅದು ಮತ್ತೆ ಕನ್ನಡದವ್ರು ಯಾರು ಕನ್ನಡ ಗೊತ್ತೋ ಅವ್ರಿಗೆ ಮಾತ್ರ ಸೀಮಿತ ಆಗುತ್ತೆ. ಇಲ್ಲ, ಖಂಡಿತ ಬಿಸ್ನೆಸ್ ಅಲ್ಲ, ಬಿಸ್ನೆಸ್ ಅಂತ ಮಾಡ್ಬೇಕಂತಿದ್ರೆ ನಾನು ಅಮೆರಿಕದಲ್ಲಿ ನನ್ನ ಕೆಲಸ ಬಿಟ್ಟು ಇಲ್ಲಿಗೆ ಬರಬೇಕಾಗಿರ್ಲಿಲ್ಲ, ಅಥವಾ ಇಲ್ಲಿಗೆ ಬಂದು ಬೇರೆ ಬಿಸ್ನೆಸ್ ಮಾಡ್ಬೋದಿತ್ತು. ನಾನು ಕನ್ನಡದ ಬಿಸ್ನೆಸ್ ಗೋಸ್ಕರ ಇಟ್ಟಿದ್ದಲ್ಲ, ಕನ್ನಡದವರು ಬೇರೆ ಭಾಷೆಯವರು ಬರ್ಲಿ, ಕನ್ನಡ ಕಲೀಲಿ, ಅವ್ರಿಗೆ ಕಲಿಸೋಣ ಅನ್ನೋ ಉದ್ದೇಶದಿಂದ ಮಾಡಿದ್ದು. ಈಗ ಬಸ್ಗೆ ಪರ್ಯಾಯ ಪದ ಇಲ್ವಾ ಸರ್? ಹುಚ್ಚು ಅಂತ ಮಾಡ್ತಾ ಇಲ್ಲ, ಅಭಿಮಾನ, ಅಭಿಮಾನದಲ್ಲಿ ನಮಗೆ ಅಭಿಮಾನದಿಂದನೇ ನಮ್ಗೆ ಇಷ್ಟಪಟ್ಟು ಮಾಡ್ತಾ ಇರೋದು. ಇದರಲ್ಲಿ ಕನ್ನಡ ಬೇರೆ ಭಾಷೆ ಪದ ಬಳಸೋದ್ರಲ್ಲಿ ತಪ್ಪಿಲ್ಲ, ನಮ್ಮ ಪದಗಳು ಎಷ್ಟೊಂದು ಇಂಗ್ಲಿಷ್ ಹೋಗಿದೆಯಲ್ವಾ, ಕರ್ಮ ನಿರ್ವಾಣ ಅನ್ನೋ ಪದಗಳು ನಿಮ್ ಇಂಗ್ಲಿಷ್ ಪುಸ್ತಕ ತಗೊಂಡ್ರೆ ಕಾಣಿಸುತ್ತೆ. ಅಲ್ಲ, ಕನ್ನಡ ತಗೊಳ್ಳೋಣ, ಬೇರೆ ಭಾಷೆಯಿಂದ ತಗೊಂಡ್ರೆ ಏನು ತಪ್ಪಿಲ್ಲವಲ್ಲ, ನಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ರೆ ಸಾಕಲ್ವಾ? ಇಲ್ಲ, ವ್ಯವಹಾರಕ್ಕಂತ ನಾನು ಮಾಡಿಲ್ಲ, ನಾನು ವ್ಯವಹಾರ ಮಾಡ್ಬೇಕಂತಿದ್ರೆ ಅದೇ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದೆ, ಈ ಪುಸ್ತಕದ ಬಿಸ್ನೆಸ್ ಮಾಡ್ತಾ ಇರಲಿಲ್ಲ. ಆಯ್ತು ಸರ್, ಖಂಡಿತ. ಈಗ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಸರ್, ಆದಷ್ಟು ಬೇಗ ಬಿಡುಗಡೆ. ಹೌದು, ಥಿಯೇಟರ್ ಸೆಟಪ್ ಸರ್, ನಿಮಗೆ ಗೊತ್ತಿರೋಂಗೆ ಈಗ ಮೇನ್ಲಿ ಮಲ್ಟಿಪ್ಲೆಕ್ಸ್, ಸಿಂಗಲ್ ಥಿಯೇಟರ್ಸ್ ಎಷ್ಟು ಸಾಧ್ಯ ಆಗುತ್ತೋ ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ರಾಜ್ಯಾದ್ಯಂತ ಎಲ್ಲ ಸ್ಕ್ರೀನ್ಗಳಲ್ಲೂ ಒಟ್ಟಿಗೆ ಪ್ರದರ್ಶನ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ, ಎಷ್ಟು ಸಾಧ್ಯಗಳಾಗುತ್ತೋ ಅಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತೀವಿ. ಗ್ರ್ಯಾಂಡ್ ರಿಲೀಸ್ ಅಂತ 400-500-1000 ಥಿಯೇಟರ್ಗಳಂತ ಆ ಥರ ಇಲ್ಲ, ಒಂದು ಲಿಮಿಟ್, ಒಂದು 80-100 ಥಿಯೇಟರ್ ರಿಲೀಸ್ ಮಾಡ್ತೀವಿ.